आत्मीय वीक्षक नमस्कार नानु डॉक्टर एन जे देवराज रेड्डी अंतर्जल तज्ञ रेन वाटर बोर्ड संस्थे मुख्यस्थ जल संरक्षण केस नोड़ सदर्भली तुमकूर जिले मधुगिरी तालूकन गड्डे तिमनली ग्राम बंद सदर्भली बेट गुड ग्रेनाइट शिला वलय प्रदेश इले नम सुबराव सर वकील तोटक बंदी और तोटदे साकु बोर्वेल को सवि वर्गू बोर्वेल डप्तल को प्रयत्न नम पर्चय मेले जमीन बंद बोर्वेल रीचार्ज मेलस नाता और नमटे और जमीन और बेहतर पट्ट अनुभवन नमटे हँचको सर नमस्कार नमस्कार नम वीक्षकोस्कर निम्ब कृषि भूमियल निम्ब या कड़े वकील वृत्ति केस कृषि बेहे भाला उत्साह है युव पीढ़ी के नम यूथ भाला कृषि कड़े वलू तोर्स कष्ट सुख कोटि विद्येगिंत मेटि विद्येले नंगे वृत्तिदल्लि वकीलनागिद्रु सह नम्म तलतलांतरदिंत बंद जमीन हाळागदे आगे कृषि उळिबेकु अन्नो निट्टिनल्लि कै तोडिदाग इल्लि नीरिन समस्ये अधिकवागिदे ಎಷ್ಟೇ ಎರಡು ಮೂರು ಬೋರ್ ಹಾಕಿದ್ರೂ ಸಹ ನಮಗೆ ನೀರು ಸಿಕ್ಕಿತು ಸಿಕ್ಕಿದ್ರೆಲ್ಲ ಡ್ರೈನ್ ಔಟ್ ಆಗ್ಬಿಡ್ತು ವಾಟರ್ ಸೊ ಅಂಥ ಸಂದರ್ಭದಲ್ಲಿ ನನ್ನ ಇನ್ನೊಬ್ಬ ವಕೀಲ ಮಿತ್ರ ನಾಗರಾಜ್ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ನನಗೆ ಪರಿಚಯ ಆಯಿತು ದೇವರಾಜ್ ರೆಡ್ಡಿ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಇನ್ಸ್ಪೈಟ್ ಆಫ್ ಹಿಸ್ ಬ್ಯುಸಿ ಶೆಡ್ಯೂಲ್ ಪಾಪ ಒಂದ್ಸತಿ ಬಂದು ವಿಸಿಟ್ ಮಾಡಿದ್ರು ನನಗೆ ಸಾಕಷ್ಟು ಐಡಿಯಾಸ್ ಕೊಟ್ಟರು ಮತ್ತು ನಾನು ಪರ್ಸಿಸ್ಟೆಂಟಾಗಿ ನಾನು ಫಾಲೋ ಅಪ್ ಮಾಡಿದ್ಮೇಲೆ ಹಿ ಗೇವ್ ಲಾಟ್ ಆಫ್ ಐಡಿಯಾಸ್ ವಾಟರ್ ಪರ್ಕೊಲೇಷನ್ ಹೇಗೆ ಮಾಡಬೇಕು ಅಂತ ಹೇಳಿ ತುಂಬ ರಾ ಮೆಟೀರಿಯಲ್ಸ್ ಬೇಕಾಗಿತ್ತು ಎಲ್ಲ ಸೆಕ್ಯೂರ್ ಮಾಡಿದ್ವಿ ಸೆಕ್ಯೂರ್ ಮಾಡಿ ವಿ ಫಾಲೋಡ್ ಆಲ್ ದಿ ಪ್ರೊಸೀಜರ್ಸ್ ಈಗ ನನಗೆ ಅನ್ಭವಿಸ್ತಾ ಇದೆ ಅಟ್ಲೀಸ್ಟ್ ಈಗಿನ ಇನ್ಫೆಂಟ್ ಸ್ಟೇಜ್ನಲ್ಲಿದೆ ಬಟ್ ಐ ಕುಡ್ ಫೀಲ್ ವಾಟರ್ ಇಸ್ ರಿಯಲಿ ಪರ್ಕೊಲೇಟಿಂಗ್ ಇಟ್ ಈಸ್ ಅ ವೆರಿ ಗುಡ್ ಐಡಿಯಾ ಎಸ್ಪೆಷಲಿ ನಮ್ಮಂತ ಇಲ್ಲಿ ಇದು ಮಧುಗಿರಿ ತಾಲೂಕಿನಲ್ಲಿ ನೀರಿಗೆ ಅಭಾವ ತುಂಬ ಇದೆ ಇಲ್ಲಿ ಸೊ ಅಂಥ ಒಂದು ಜಾಗದಲ್ಲಿ ನೀರು ಸಿಗೋದು ಇಟ್ ಈಸ್ ಲೈಕ್ ಎ ಫೈಂಡಿಂಗ್ ವಾಟರ್ ಇನ್ ಎ ಓಯಸಿಸ್ ಸೊ ಆಗ್ತಾ ಇದೆ ಐ ಹೋಪ್ ದಿಸ್ ಪ್ರಾಜೆಕ್ಟ್ ರಿಯಲಿ ಟೇಕ್ಸ್ ಆನ್ ವೆಲ್ ನೀರು ಪ್ರಾಬಬಲಿ ಸಿಕ್ಕಿದ್ರೆ ಬೇರೆ ಯಾವುದೇ ಕೃಷಿನ ತುಂಬ ಈಸಿಯಾಗಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆನಲ್ಲಿ ಮಾಡ್ತಾ ಇದ್ದೀವಿ ಸೊ ಇಟ್ಸ್ ಎ ಗುಡ್ ಪ್ರಾಜೆಕ್ಟ್ ಹಲವಾರು ಕಡೆ ನಾನು ಕೇಳ್ದಂಗೆ ಮತ್ತು ಯೂಟ್ಯೂಬ್ನಲ್ಲಿ ಸಹ ತಮ್ಮ ವಿಡಿಯೋಸ್ ನೋಡಿದಾಗ ಐ ಫೆಲ್ಟ್ ಇಟ್ಸ್ ಅನ್ ಅಸೆಟ್ ಫಾರ್ ಅನದರ್ 20-30 ವರ್ಷದವರೆಗೂ ಶಾಶ್ವತವಾಗಿ ಉಳಿಯುತ್ತೆ ವಾಟರ್ ಕನ್ಸರ್ವೇಷನ್ ಆಫ್ ವಾಟರ್ ಇನ್ ಟುಡೇಸ್ ಎನ್ವಿರಾನ್ಮೆಂಟಲ್ ಸಿಚುವೇಶನ್ ಈಸ್ ಎ ಚಾಲೆಂಜ್ ಸೊ ರೆಡ್ಡಿ ಅವರು ಈ ಹಸ್ ಟೇಕನ್ ಇಟ್ ಅಪ್ ಆನ್ ಹಿಮ್ಸೆಲ್ಫ್ ಆಸ್ ಎ ಮಿಷನ್ ಐ ವಿಶ್ ಇಮ್ ಆಲ್ ದ ಸಕ್ಸಸ್ ಆ್ಯಂಡ್ ಈ ಆಲ್ಸೋ ವಿಶಸ್ ಮೀ ಆ್ಯಂಡ್ ಗುಡ್ ಥಿಂಗ್ ಆ್ಯಂಡ್ ಲೆಟ್ ಎಸ್ ಗೋ ಹೆಡ್ ವಿತ್ ದಿಸ್ ಪ್ರಾಜೆಕ್ಟ್ ಅಂತೇಳಿ ಕೈ ಹಾಕಿದ್ದೀವಿ ಐ ಹೋಪ್ ಫಾರ್ ದಿ ರೈನ್ ಗಾಡ್ ಆ್ಯಂಡ್ ಆಸ್ ವೆಲ್ ಎಸ್ ದಿಸ್ ವಾಟರ್ ಕನ್ಸರ್ವೇಷನ್ ರಿಯಲಿ ಹೆಲ್ಪ್ಸ್ ಅಸ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಮತ್ತೊಂದು ನಿಮಗೆ ಪ್ರಶ್ನೆ ಕೇಳ್ತೀನಿ ಈಗ ನೀವು ಬಾಲ್ಯದಿಂದಲೂ ನಿಮ್ಮ ಪೇರೆಂಟ್ಸ್ ಎಲ್ಲ ಕೃಷಿ ಮಾಡಿದಂಥ ನಿಮ್ಮ ಭೂಮಿನ ಗದ್ದೆ ಭೂಮಿ ಅಂತಂದು ಸಹ ಹೇಳ್ತಾರೆ ಭತ್ತ ಬೆಳೀತಿದ್ರಿ ಅಂತ ಹೌದು ಭತ್ತ ಬೆಳೀತಾ ಇದ್ವಿ ರಾಗಿ ಬೆಳೀತಾ ಇತ್ತು ಅದಕ್ಕೆ ಮುಂಚೆ ಅದಕ್ಕೂ ಮುಂಚೆ ನಮ್ಮ ತಂದೆಯವ್ರ ಕಾಲದಲ್ಲಿ ಎಲ್ಲ ಮಾಡಿದಾಗ ಬಾವಿನಲ್ಲಿ ನೀರಿತ್ತು ಇಲ್ಲಿ ಒಂದು ಕಲ್ಯಾಣಿ ಥರ ಏನಿದೆ ಕಲ್ಯಾಣ ಇದೆ ನಮ್ಮ ಜಮೀನಿಗಲ್ಲದೆ ಬೇರೆ ಊರ್ನೆಲ್ಲಾನು ಅದನ್ನು ಪ್ರೊಟೆಕ್ಟ್ ಮಾಡಿದೆ ಸೊ ಅಂಥ ಕಲ್ಯಾಣಿ ಇವತ್ತಿಗೆ ನೀವು ಎಷ್ಟು ಜೆ ಸಿ ಬಿ ಇದ್ರು ತಗ್ಲಿಕ್ಕೆ ಸಾಧ್ಯ ಇಲ್ಲ ಸಾಧ್ಯ ಲಕ್ಷ ದುಡ್ಡು ಕೊಟ್ಟು ಸಾಧ್ಯ ಇಲ್ಲ ಸಾಧ್ಯ ಸಮೃದ್ಧಿ ನೀರು ಬರುತ್ತೆ ಮೆಟ್ಲುಗಳು ಎಷ್ಟು ಚಂದ ಎಕ್ಸಾಕ್ಟ್ಲಿ ಅದೊಂದು ಒಳ್ಳೆ ಕೆಲಸ ಬಟ್ ಈಗ ಆ ಬಾವಿಯನ್ನು ಕಲ್ಯಾಣಿಯನ್ನು ಉಳಿಸ್ಕೊಳ್ಬೇಕನ್ನೋದು ನಮ್ಮ ವಿಷನ್ ಇದೆ ಇಡೀ ನಿಮ್ಮ ಊರಿನ ನೀರು ಎಲ್ಲೂ ವ್ಯರ್ಥವಾಗದಂಗೆ ನಮ್ಮ ಕಲ್ಯಾಣಿಗೆ ಬರಬೇಕು ಅದೊಂದು ಕೆಲಸಗಳ ಖಂಡಿತ ಖಂಡಿತ ವಿ ವಿಲ್ ಆ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಂತ ಇದ್ದೀವಿ ವಿ ಹೋಪ್ ವಿ ವಿಲ್ ಸಕ್ಸೀಡ್ ಇನ್ ದಟ್ ಸೊ ನೆವರ್ ದ ಲೆಸ್ ಮೂರು ಬೋರ್ಗೆ ನಾವು ಈ ರೀತಿ ರೀಚಾರ್ಜಿಂಗ್ ಮಾಡ್ತಾ ಇದ್ದೀವಿ ಇಲ್ಲಿ ಒಂದು ಕಡೆ ಇನ್ನೂ ಎರಡು ಕಡೆ ಮತ್ತು ಇನ್ನೂ ಒಂದು ಕಡೆ ಎಲ್ಲಿ ಹರಿಯೋ ನೀರು ಬರ್ತಾ ಇದೆ ಅದನ್ನೆಲ್ಲ ಡೈವರ್ಟ್ ಮಾಡಿ ಬೋರ್ಗೆ ಸೀಪೇಜ್ ಆಗುವಂಥ ಒಂದು ಕಾನ್ಸೆಪ್ಟ್ ಇಟ್ ಇಸ್ ಸೈನ್ ಮೋಸ್ಟ್ ಸೈಂಟಿಫಿಕ್ ಆ್ಯಂಡ್ ಇಟ್ ಶುಡ್ ರಿಯಲಿ ವರ್ಕ್ ದರ್ ಐ ಡೋಂಟ್ ಸಿ ಎನಿ ರೀಸನ್ ವೈ ಇಟ್ ಶುಡ್ ಫೇಲ್ ಸೊ ಥ್ಯಾಂಕ್ ಯು ವೆರಿ ಮಚ್ ರೆಡ್ಡಿ ಅವರೇ ಸೊ ಐ ಹೋಪ್ ಇಟ್ ಆಲ್ ಗೋಸ್ ವೆಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಆತ್ಮೀಯ ವೀಕ್ಷಕರೇ ಇಷ್ಟತ್ತು ವೆಂಕಟ ಸುಬ್ಬರಾವ್ ಅವರ ತೋಟದಲ್ಲಿ ನಾವು ಮಾಡುವಂಥ ಕೆಲಸಗಳ ಬಗ್ಗೆ ನೀವೆಲ್ಲ ನೋಡ್ತಾ ಬಂದ್ರಿ ಅವ್ರ ಮಾತುಗಳನ್ನು ಕೇಳಿದ್ರಿ
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅನ್ನೋ ಒಂದು ಮಾತು ನಮ್ಮ ವಕೀಲರದು. ನಮಗೆಲ್ಲ ಗೊತ್ತಿರಲಿ, ಇವತ್ತು ಮಧುಗಿರಿ ತಾಲೂಕು, ಕೊರಟಗೆರೆ, ಪಾವಗಡ, ತುಮಕೂರು ಜಿಲ್ಲೆಯಲ್ಲಿ ಈ ಒಂದು ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ತುಂಬ ನೀರಿನ ಸಮಸ್ಯೆ. ಇವತ್ತು ಇಲ್ಲಿ ಯಾವುದೂ ನೀರಿನ ಮೂಲ ಇಲ್ಲ, ಯಾವುದೇ ನದಿಗಳಿಲ್ಲ, ಎಲ್ಲ ಟೋಟಲಿ ಮಳೆ ನೀರಿನ ಮೇಲೆ ಆಗಿರ್ತಕ್ಕಂಥದ್ದು. ಇಂಥ ಒಂದು ಮಧುಗಿರಿ, ಕೊರಟಗೆರೆ, ಪಾವಗಡ ಇಂಥ ಒಂದು ಭಾಗದಲ್ಲಿ ನಾವು ನಮಗೆ ಗೊತ್ತಿರಲಿ ಇವತ್ತು ನೀರಿಲ್ಲ ಅನ್ನೋದೊಂದು ಕೂಗಿದೆ, ಮಳೆಯ ಏರುಪೇರಾಗ್ತಾಯಿದೆ. ನನ್ನ ಒಂದು ಅಂಕಿಅಂಶದ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಎಷ್ಟು ತಲೆಪರಿಗೆಗಳನ್ನು ಹೊಂದಿರುವಂಥ ಊರುದು ಮಧುಗಿರಿ ತಾಲೂಕುಗಳಲ್ಲಿ ಒಂದೊಂದು ತಲೆಪರಿಗೆಯಿಂದ ನೂರಾರು ಎಕರೆ ಕೃಷಿ ಮಾಡ್ತಾ ಇದೆ. ತಲೆಪರಿಗೆ ಅಂದರೆ ಒಂದು ಕಲ್ಯಾಣಿ ಥರದ ರಚನೆ, ಕೆರೆಗಳ ಡೌನ್ ಸ್ಟ್ರೀಮಲ್ಲಿರುವಂಥದ್ದು, ಕೆರೆ ತುಂಬಿದ ತಕ್ಷಣ ನೀರು ಬರುವಂಥದ್ದು, ಬೇಸಿಗೆಲೂ ಸಹ ನೀರು ಕೊಡುವಂಥ ಕೆಲಸಗಳಾಗ್ತಾಯಿತ್ತು. ಆ ತಲೆಪರಿಕೆಗಳಿಂದ ನೂರಾರು ಎಕರೆ ಭತ್ತ ಬೆಳೆಯುವಂಥ ಸಂಸ್ಕೃತಿ ಈ ಮಧುಗಿರಿ ತಾಲೂಕಲ್ಲಿತ್ತು. ಇವತ್ತು ನಾವು ನೀರಿಲ್ಲ, ಮಳೆ ಇಲ್ಲ, ನಮ್ಮ ತಾಲೂಕಲ್ಲಿ ಮಳೆ ಕಡಿಮೆ ಅನ್ನೋ ಮಾತು ನಮ್ಮಲ್ಲಿ ಬರ್ತಾ ಇದೆ. ಹಾಗಾಗಿ ಒಂದು ನಾವು ತಪ್ಪಿರ್ತಕ್ಕಂಥದ್ದು ಏನಂತಂದರೆ, ನಮ್ಮ ಕೃಷಿ ಭೂಮಿಗಳು, ಗದ್ದೆ ಭೂಮಿಗಳು, ಅಚ್ಚುಕಟ್ಟಾದಂಥ ನೀರು ನಿಲ್ಲುವಂಥ ಜಾಗಗಳನ್ನ ಏನು ಮಾಡಿದೆ, ಇವತ್ತು ಟ್ರ್ಯಾಕ್ಟರ್ ಉಳುಮೆ ಬಂದಾದಮೇಲೆ ನೀರು ಭೂಮಿ ಇಂಗುವಂಥ ಕೆಲಸ ಕಡಿಮೆ ಆಗಿದೆ, ಕೃಷಿ ಹೊಂಡಗಳು ಕಡಿಮೆ ಆಗಿದೆ, ಬದುಗಳು ಕಡಿಮೆ ಆಗಿದೆ, ಮರಗಿಡಗಳ ಸಂಖ್ಯೆ ಕಡಿಮೆ ಆಗಿದೆ. ನಮ್ಮ ಕೃಷಿಯಲ್ಲಿ ಸಾಕಷ್ಟು ಏರುಪೇರಾಗಿ ನಮಗೆ ಬಿದ್ದಂಥ ನೀರು ಸೀದಾ ವ್ಯರ್ಥವಾಗಿ ನೀರು ಹರಿದೋಗ್ತಾ ಇದೆ. ಆ ನೀರು ಸಂಗ್ರಹಣೆ ಮಾಡುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ವಿ. ನಮ್ಮ ವಕೀಲರ ತೋಟದಲ್ಲಿ ವಕೀಲರು ಹೇಳಿದಾಗೆ 11 ಎಕರೆ ಕೃಷಿ ಭೂಮಿಯಲ್ಲಿ 3 ಬೋರ್ವೆಲ್ಗಳಿಗೆ ಮರುಪೂರ್ಣ ಮಾಡುವಂಥ ಕೆಲಸ, ಒಂದು ಕೃಷಿ ಹೊಂಡ ಆಲ್ರೆಡಿ ಮಾಡಿದ್ದಾರೆ, ಇನ್ನೊಂದು ಜಿಯೋ ಮೆಂಬ್ರೇನ್ ಟ್ಯಾಂಕ್ ಅಂತದಲ್ಲಿ ಅವರಿಗೆ ಒಂದು ವರ್ಷಕ್ಕೆ ಬೇಕಾದಷ್ಟು ನೀರನ್ನು ಸಂಗ್ರಹಿಸುವಂಥ ಒಂದು ಕೆಲಸವನ್ನು ಈ ಥರದಲ್ಲಿ ಅಚ್ಚುಕಟ್ಟಾಗಿ ಮಾಡಿ ಇಡೀ ತೋಟದ ಸುತ್ತಲೂ ಒಂದು ಗಿಡಗಳನ್ನು ಬೆಳೆಸುವಂಥ ಕೆಲಸ. ಒಟ್ಟು ತಾತ್ಪರ್ಯ ಏನಪ್ಪ ಅಂತಂದರೆ, ನಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಂಥ ನೀರು ಹೊರಗೋಗದಂಗೆ ನಾವು ಬಾವಿಗಳಿಗೆ ತುಂಬಿಸುವಂಥ ಕೆಲಸ, ಬೋರ್ವೆಲ್ಗೆ ನೀರು ತುಂಬಿಸುವಂಥ ಕೆಲಸ, ಕೃಷಿ ಹೊಂಡಗಳಿಗೆ ತುಂಬಿಸುವಂಥ ಕೆಲಸ, ಕೊನೆಯ ಹಂತದಲ್ಲಿ ನೀವು ಜಿಯೋ ಮೆಂಬ್ರೇನ್ ಟ್ಯಾಂಕ್ ಅಂತ ಮಾಡಿ ನೀರನ್ನು ಬೇಸಿಗೆಗೆ ಬೇಕಾದಷ್ಟು ನೀರನ್ನು ಸಂಗ್ರಹಿಸುವಂಥ ಕೆಲಸ ಮಾಡಿದ್ದೆ. ಆದರೆ ಖಂಡಿತ ಇಂತಹ ಒಂದು ಭಾಗದಲ್ಲಿ ನಾವು ಏನು ಬೇಕಾದರೂ ಕೃಷಿಯಲ್ಲಿ ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಅನ್ನತಕ್ಕಂಥದ್ದು ನಾವು ಹೇಳ್ತಕ್ಕಂಥ ಮಾತು. ಪ್ರತಿಯೊಬ್ಬರು ಇಂಥ ನಿಮ್ಮ ಭೂಮಿಯಲ್ಲಿ ನಿಮ್ಮದೇ ಆದಂಥ ಕೆಲಸಗಳನ್ನ ನೀವು ಮಾಡಬೇಕನ್ನೋದು ನನ್ನ ಒಂದು ಇದು. ಆತ್ಮೀಯರಿ, ಇಷ್ಟೊತ್ತು ನಮ್ಮ ವೆಂಕಟ ಸುಬ್ರಹ್ಮ ಅವರ ತೋಟದಲ್ಲಿ ಮಾಡಿರುವಂಥ ಕೆಲಸಗಳನ್ನ ನೋಡಿದ್ರಿ. ನೀವು ಸಹ ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಮಾಡಿ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅವರ್ ಯೂಟ್ಯೂಬ್ ಚಾನೆಲ್.